ಆ ಏರಿಯಾದಲ್ಲಿ ಆಗಸ್ಟ್ 18ರಂದೇ ನೂತನ ಬಸ್ ಟರ್ಮಿನಲ್ ಕಾಮಗಾರಿಗೆ ಚಾಲನೆ ನೀಡಿದ್ರು. ಆದರೆ ಇಂದು ಮತ್ತೆ ಶಾಸಕ ಆರ್ ವಿ ದೇವರಾಜು ಶಂಕುಸ್ಥಾಪನೆ ಮತ್ತು ಭೂಮಿ ಪೂಜೆ ನೆರವೇರಿಸಿದ್ರು. ಇದಕ್ಕೆ ಸ್ಥಳೀಯ ಕಾರ್ಪೊರೇಟರ್ ಕೂಡ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಅಷ್ಟಕ್ಕೂ ಎರಡನೇ ಬಾರಿ ಭೂಮಿ ಪೂಜೆ ಯಾಕೆ ನೆರವೇರಿಸಿದ್ರು ಅಂತೀರಾ? ಈ ಸ್ಟೋರಿ ನೋಡಿ. ಸ್ವಂತ ದುಡ್ಡಲ್ಲಿ ಆದ್ರೆ ಉದ್ಘಾಟನೆ ಯಾಕೆ ಸರ್ ಹಾಕೋದು? ಸ್ವಂತ ದುಡ್ಡಲ್ಲಿ ಹಾಕೊಂಡ್ರು ಅದೇ ಸರ್, ನಮ್ ಏರಿಯಾ ಪೂಜೆ ಆಗುವಾಗ ನೀವು ನಾನು ಬಂದು ನನ್ನ ಉದ್ಘಾಟನೆ ಅಂದ ಹಾಗೆ ಈ ಮಾತಿನ ಚಕಮಕಿ ದೃಶ್ಯ ಕಂಡು ಬಂದಿದ್ದು ಬೆಂಗಳೂರಿನ ಕಲಾಸಿಪಾಳ್ಯದಲ್ಲಿ. ಅಂದಾಜು 50 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲು ಮುಂದಾಗಿರುವ ಬಿಎಂಟಿಸಿಯ ನೂತನ ಬಸ್ ಟರ್ಮಿನಲ್ಗೆ ಆಗಸ್ಟ್ 18ರಂದು ಸಿಎಂ ಚಾಲನೆ ನೀಡಿದ್ರು. ಆದ್ರೆ ಇಂದು ಮತ್ತೆ ಚಿಕ್ಕಪೇಟೆ ಶಾಸಕ ಆರ್ ವಿ ದೇವರಾಜ್ ನೂತನ ಬಸ್ ಟರ್ಮಿನಲ್ಗೆ ಶಂಕುಸ್ಥಾಪನೆ ಮತ್ತು ಭೂಮಿ ಪೂಜೆ ಆಯೋಜಿಸಿದ್ರು. ಕಾರಣ, ತಮ್ಮ ಪುತ್ರನಿಗೋಸ್ಕರ. ಶಂಕುಸ್ಥಾಪನೆ ಕಲ್ಲಿನಲ್ಲಿ ಶಾಸಕ ಆರ್ ವಿ ದೇವರಾಜು ತಮ್ಮ ಪುತ್ರ ಯುವರಾಜ್ ಹೆಸರನ್ನ ಸೇರಿಸಲು ಇಂದು ಮತ್ತೆ ಭೂಮಿ ಪೂಜೆ ಕಾರ್ಯಕ್ರಮ ಆಯೋಜಿಸಿದ್ರು. ಇದಕ್ಕೆ ಕಲಾಸಿಪಾಳ್ಯದ ಧರ್ಮರಾಯಸ್ವಾಮಿ ದೇಗುಲ ವಾರ್ಡ್ನ ಬಿಜೆಪಿ ಕಾರ್ಪೊರೇಟರ್ ಪ್ರತಿಭಾ ಧನ್ರಾಜ್ ವಿರೋಧ ವ್ಯಕ್ತಪಡಿಸಿದ್ರು. ನನ್ನ ಹೆಸರು ಹಾಕದೆ ಮಾಜಿ ಕಾರ್ಪೊರೇಟರ್ ಆಗಿರುವ ತಮ್ಮ ಪುತ್ರನ ಹೆಸರನ್ನ ಹಾಕಿಸಿರೋದು ಎಷ್ಟು ಸರಿ ಅಂತ ಪ್ರಶ್ನಿಸಿದ್ರು. ಜನ ಒಳ್ಳೆ ಕೆಲಸ ಯಾರು ಬೇಕಾರ ಮಾಡಲಿ, ಅದ್ರ ಬಗ್ಗೆ ನಮ್ಗೆ ಅಭ್ಯಂತರ ಇಲ್ಲ. ಆದರೆ ಇಲ್ಲಿ ಲೋಕಲ್ ಕಾರ್ಪೊರೇಟರ್ ಯಾರಿದಾರ ಅವರು ಲೋಕಲ್ ಎಮ್ ಎಲ್ ಎ ಚೇರ್ಮ್ಯಾನು ಮಿನಿಸ್ಟ್ರು ಬಂದು ಪೂಜೆ ಮಾಡಲಿ. ಇಲ್ಲಿ ಬೇರೆ ವಾರ್ಡ್ ಕಾರ್ಪೊರೇಟರು ಬೇರೆ ವಾರ್ಡ್ ಎಕ್ಸ್ ಕಾರ್ಪೊರೇಟರ್ಗಳು ಫೋಟೋ ಹಾಕಿ ಪೂಜೆ ಮಾಡೋದು ಅವಶ್ಯಕತೆ ಇತ್ತಾ? ಇದು ಅವಶ್ಯಕತೆ ಇಲ್ಲ. ಇದು ಏನಂದ್ರೆ ಅವ್ರು ಪಾರ್ಟಿ ರಾಜಕೀಯ ಮಾಡ್ತಾ ಇದಾರೆ, ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದುವಾಗ ಕಟ್ಟಿದ. ಈ ವೇಳೆ ಶಾಸಕ ಆರ್ ವಿ ದೇವರಾಜು ಹಾಗೂ ಕಾರ್ಪೊರೇಟರ್ ಪ್ರತಿಭಾ ಧನ್ರಾಜ್ ನಡುವೆ ಮಾತಿನ ಚಕಮಕಿ ನಡೀತು. ಇನ್ನು ಈ ಕುರಿತು ಪ್ರತಿಕ್ರಿಯಿಸಿದ ಶಾಸಕ ಆರ್ ವಿ ದೇವರಾಜ್, ಒಳ್ಳೆ ಕಾರ್ಯ ಮಾಡಬೇಕಾದ್ರೆ ಭೂಮಿ ಪೂಜೆ ಮಾಡೋದು ಸಹಜ, ಹೀಗಾಗಿ ನಾನು ಕಾರ್ಪೊರೇಟರ್ ಜೊತೆ ಮಾತನಾಡ್ತೇನೆ ಅಂತ ಸಮಜಾಯಿಸಿಕೊಟ್ರು. ಈ ಸಾರ್ವಜನಿಕ ಬಸ್ ಸ್ಟ್ಯಾಂಡ್ ಎಲ್ಲ ಅನುಕೂಲಕ್ಕೆ, ಎಲ್ಲ ಪಾರ್ಟಿಯವರು ಎಲ್ಲರೂ ಬಂದು ಹೋಗುವಂಥ ಅನುಕೂಲಕ್ಕೆ ಇದನ್ನು ಬಸ್ ಸ್ಟ್ಯಾಂಡ್ ಕಟ್ತಾ ಇದ್ದೀವಿ. ಇದೇನಂದರೆ ಕೆಲವೊಳಗೆ ನಾನು ಹೇಳಿದೆ, ನಮ್ಮ ನಾಗರಾಜ್ ಯಾದವ್ ನಿಮ್ಮ ಕಾರ್ಪೊರೇಟರ್ ಲೋಕಲ್ಲು ಯುವರಾಜ್ ಅವರು ಇಲ್ಲಿ ಅವ್ರ ಹೆಸರು ಹಾಕಿ ಅಂತ ಹಾಕ್ತಾರೆ ಅಷ್ಟೇ. ಅದು ದೊಡ್ಡ ವಿಷಯ ಏನಿಲ್ಲ, ಬೇಕಾದ್ರೆ ಹೆಸರು ತೆಗೇನು ತೆಗೆಸ್ಬಾರ್ದೇನು ದೊಡ್ಡ ವಿಷಯ ಅಲ್ಲ, ಬಟ್ ಅದನ್ನೇ ದೊಡ್ಡದು ಮಾಡ್ಕೊಳೋದು ಬೇಡ. ಇನ್ನು ಗದ್ದಲದ ನಡುವೆಯೇ ಭೂಮಿ ಪೂಜೆ ನೆರವೇರಿಸಲಾಯಿತು. ಆದರೆ ಸಿಎಂ ಸಿದ್ದರಾಮಯ್ಯನವರೇ ಕಾಮಗಾರಿಗೆ ಚಾಲನೆ ನೀಡಿದ ಬಳಿಕ ಪುತ್ರನ ಹೆಸರು ಹಾಕಿಸೋದಕ್ಕಾಗಿ ಮತ್ತೊಂದು ಬಾರಿ ಭೂಮಿ ಪೂಜೆ ಮಾಡುವ ಅವಶ್ಯಕತೆ ಇತ್ತ? ಇದಕ್ಕೆ ಶಾಸಕರೇ ಉತ್ತರಿಸಬೇಕಾಗಿದೆ. ಬೆಂಗಳೂರಿನಿಂದ ಮುತ್ತಪ್ಪ ಲಮಾಣಿ, ಸುವರ್ಣ ನ್ಯೂಸ್.